ನಮಸ್ಕಾರ ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ಒಂದು ಹೆಲ್ದಿ ಇನ್ಫಾರ್ಮೇಶನ್ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಎಪಿಸೋಡ್ನಲ್ಲಿ ನಮಗೆ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂತಹ ಕೆಮ್ಮಿನ ಬಗ್ಗೆ ತಿಳ್ಕೊಳ್ಳೋಣ, ಹಾಗೂ ಅದಕ್ಕೆ ಮನೆ ಮದ್ದಿನ ಬಗ್ಗೆ ಕೂಡ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಕೂಡಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮೊದಲಿಗೆ, ಕೆಮ್ಮು ಯಾಕೆ ಬರುತ್ತೆ, ಕೆಮ್ಮಿನ ವಿಧಾನಗಳು ಯಾವುವು, ಹಾಗೂ ಮನೆಮದ್ದುಗಳೇನು ಅಂತ ತಿಳಿಸ್ತೀನಿ. ಕೆಮ್ಮು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ರಿಗೂ ತೊಂದರೆ ಕೊಡುತ್ತೆ. ಒಂಚೂರು ನಿರ್ಲಕ್ಷ್ಯ ಮಾಡಿದ್ರೂ ಅದು ತುಂಬಾನೇ ನಮ್ಮ ದೇಹಕ್ಕೆ ತೊಂದರೆ ಕೊಡುತ್ತೆ. ಸಾಮಾನ್ಯವಾಗಿ ಕೆಮ್ಮು ಕಲುಷಿತ ನೀರು, ಗಾಳಿ ಹಾಗೂ ಆಹಾರದಿಂದ ಬರುತ್ತೆ. ಜೊತೆಗೆ ಅಲರ್ಜಿ ಇರೋವರೆಗೂ ಕೂಡ ವಾತಾವರಣದಲ್ಲಿ ಏರುಪೇರಾದ್ರೂ ಕೂಡ ಕೆಮ್ಮು ಬರುತ್ತೆ. ಕೆಮ್ಮು ಬರೋದಕ್ಕೆ ಕಾರಣ ನಮ್ಮ ಗಂಟಲಲ್ಲಿ ಶೇಖರಣೆಯಾಗುವಂತಹ ಕಫ. ವೀಕ್ಷಕರೇ, ನಮ್ಮ ದೇಹಕ್ಕೆ ಕಫ ಕೂಡ ಬೇಕು. ಇದು ನಮ್ಮ ಗಂಟಲಲ್ಲಿ ಸದಾ ಇದ್ದೇ ಇರುತ್ತೆ. ಧೂಳು ಹಾಗೂ ಬ್ಯಾಕ್ಟೀರಿಯಾವನ್ನು ನಮ್ಮ ದೇಹದ ಒಳಗೆ ಹೋಗದಂತೆ ಹಿಡಿದುಕೊಳ್ಳುತ್ತೆ. ಅದು ಈ ರೀತಿ ಸಹಾಯ ಮಾಡುತ್ತೆ. ಆದರೆ ಅದೇ ಕಫ ತುಂಬ ಹೆಚ್ಚಾದರೆ ಹಾಗೂ ತುಂಬ ಕಡಿಮೆಯಾದರೆ ನಮಗೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಕಫ ಹೆಚ್ಚಾದರೆ ಅದನ್ನ ವೆಟ್ ಕಫ ಅಂತ ಕರಿತೀವಿ, ಅಂದರೆ ತೇವ ಕಫ ಅಂತ. ಅದೇ ಥರ ಕಫ ಕಡಿಮೆಯಾದರೆ ಅದನ್ನ ಡ್ರೈ ಕಫ ಅಂತಾರೆ, ಒಣ ಕಫ ಎಂದು ಕೂಡ ಕರೀತಾರೆ. ಹಾಗೂ ಮತ್ತೊಂದು ಕ್ರೋನಿಕ್ ಕಫ ಅಂತ ಕೂಡ ಇದೆ. ಅದೇನಂದ್ರೆ 8 ವಾರಗಳಾದ್ರೂ ನಿಮಗೆ ಕೆಮ್ಮು ಕಡಿಮೆಯಾಗಿಲ್ಲ ಅಂದ್ರೆ ಅದು TB ಅಥವಾ ಅಸ್ತಮಾ ಹಾಗೂ ಶ್ವಾಸಕೋಶ ಸೋಂಕಾಗಿರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದನ್ನ ನಿರ್ಲಕ್ಷ್ಯ ಮಾಡದೇನೆ ವೈದ್ಯರ ಬಳಿ ಹೋಗೋದು ತುಂಬಾನೇ ಮುಖ್ಯ. ಮತ್ತೆ ಕೆಲವರಿಗೆ ರಾತ್ರಿ ಎಲ್ಲ ನಿದ್ದೆ ಮಾಡೋದಿಕ್ಕೆ ಬಿಡೋದಿಲ್ಲ ಈ ಕೆಮ್ಮು ಅಲ್ವಾ? ಎಷ್ಟು ಹಿಂಸೆ ಪಡ್ತಾರೆ, ಅಷ್ಟು ಕೆಟ್ಟದ್ದು ಈ ಕೆಮ್ಮು. ಇವತ್ತು ನಾನು ನಿಮ್ಗೆ ಹೇಳ್ತಿರುವಂತಹ ಮನೆ ಮದ್ದು ಬಂದು ಡ್ರೈ ಹಾಗೂ ವೆಟ್ ಕಫ ಆಗಿರೋರಿಗೆ. ಇದು ತುಂಬಾನೇ ಸುಲಭ, ಮನೆಯಲ್ಲೇ ಸಿಗುವ ವಸ್ತುಗಳಿಂದಲೇ ನೀವು ತಯಾರಿಸಿಕೊಳ್ಬಹುದು. ಬನ್ನಿ ಅದು ಹೇಗೆ ಅಂತ ತಿಳಿಸ್ತೀನಿ. ಓಕೆ, ಈಗ ಮೊದಲನೇ ಮೆಥಡನ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಗ್ಲಾಸಲ್ಲಿ ನಿಮ್ಮ ಗಂಟಲಿಗೆ ಎಷ್ಟು ಬಿಸಿ ಹಿಡಿಸುತ್ತೋ ಅಷ್ಟು ಬಿಸಿ ನೀರನ್ನ ತಗೋಬೇಕು. ಸ್ವಲ್ಪ ಬಿಸಿ ಇದ್ದಷ್ಟು ಒಳ್ಳೇದೇನೆ, ತುಂಬ ಉಗುರು ಬೆಚ್ಚಗೆ ತಗೊಂಡ್ರೆ ಏನು ಯೂಸ್ ಇಲ್ಲ. ಸೊ ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪು ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಈ ಬಿಸಿನೀರನ್ನು ಸ್ವಲ್ಪನೇ ನೀರನ್ನು ಗಂಟ್ಲಿಗೆ ಹಾಕ್ಕೊಂಡು ಗಾರ್ಗಲ್ ಮಾಡ್ತಾ ಬನ್ನಿ. ಸ್ವಲ್ಪ ನೀರು ಹಾಕ್ಕೊಂಡು ಗಾರ್ಗಲ್ ಮಾಡೋದ್ರಿಂದ ನಮ್ಮ ಗಂಟಲಲ್ಲಿರೋ ಬ್ಯಾಕ್ಟೀರಿಯಾ ಎಲ್ಲ ಹೊರಟೋಗುತ್ತೆ. ಬೆಳಗ್ಗೆ ಮತ್ತು ರಾತ್ರಿ ಈ ರೀತಿ ಗಾರ್ಗಲ್ ಮಾಡೋದ್ರಿಂದ ನಿಮ್ಮ ಕೆಮ್ಮು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ಫಸ್ಟ್ ಮೆಥಡ್. ಸೊ ಇದಾದ ನಂತರ ಈಗ ಸೆಕೆಂಡ್ ಮೆಥಡನ್ನು ಹೇಳ್ಕೊಡ್ತೀನಿ. ಸೊ ಅದನ್ನ ಮಾಡೋಣ. ಓಕೆ, ನಾನೀಗ ಒಂದು ಬೌಲನ್ನು ತಗೊಂಡಿದ್ದೀನಿ, ಅಥವಾ ನಿಮ್ಮ ಅಂಗೈಯಲ್ಲಿ ಕೂಡ ಮಾಡಿದ್ರು ನಡೆಯುತ್ತೆ. ಈಗ ಈ ಬೌಲ್ಗೆ ನಾನು 1 ಸ್ಪೂನ್ ಆಗುವಷ್ಟು ಹನಿ ಅಂದರೆ ಜೇನುತುಪ್ಪ, ಒಂದು ಒಳ್ಳೆ ಕ್ವಾಲಿಟಿ ಇರುವಂತಹ ಜೇನುತುಪ್ಪನ ತಗೊಳ್ಳಿ. ಯಾವ್ಯಾವುದೋ ಡೂಪ್ಲಿಕೇಟ್ ಎಲ್ಲ ಸಿಗುತ್ತೆ, ದಯವಿಟ್ಟು ಅದನ್ನೆಲ್ಲ ತಗೋಬೇಡಿ. ಹಾಗೆ 1 ಚಿಟಿಕೆ ಅರಿಶಿನ, ಅಡುಗೆ ಅರಿಶಿನ, ಇದು ಕೂಡ ಕೆಮಿಕಲ್ ಮುಕ್ತ ಅರಿಶಿಣನ ತಗೊಳ್ಳಿ. ಸೊ ಈ ಜೇನುತುಪ್ಪ ಹಾಗೆ ಅರಿಶಿನ ಎರಡರಲ್ಲೂ ನಮಗೆ ಒಳ್ಳೊಳ್ಳೆ ಔಷಧಿ ಗುಣಗಳಿದೆ. ಆ್ಯಂಟಿಬಯೋಟಿಕ್ ಹಾಗೂ ಆ್ಯಂಟಿಸೆಪ್ಟಿಕ್ ಗುಣಗಳಿರೋದ್ರಿಂದ ಇದು ನಮ್ಮ ಬ್ಯಾಕ್ಟೀರಿಯಾನ ತಡೆಗಟ್ಟುತ್ತೆ. ಸೊ ಈ ರೀತಿ ಎರಡನ್ನು ನೀಟಾಗಿ ಮಿಕ್ಸ್ ಮಾಡಿ ಬೆಳಿಗ್ಗೆ ಹಾಗೂ ಸಂಜೆ ಸೇವಿಸೋದ್ರಿಂದ ನಮ್ಮ ಕೆಮ್ಮು ಕಡಿಮೆ ಆಗ್ತಾ ಬರುತ್ತೆ. ಸೊ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಈ ಮನೆ ಮದ್ದನ್ನು ಟ್ರೈ ಮಾಡ್ಬೋದು. ಸೊ ಬೆಳಿಗ್ಗೆ ಹಾಗೂ ಸಂಜೆ ನೀವು ಊಟ ಎಲ್ಲ ಮುಗಿಸಿ ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರಿನಲ್ಲಿ ಉಪ್ಪು ಹಾಕ್ಕೊಂಡು ಗಾರ್ಗಲ್ ಮಾಡಿದ ನಂತರ ಒಂದು 10 ನಿಮಿಷ ಬಿಟ್ಟು ಈ ಜೇನುತುಪ್ಪ ಹಾಗೂ ಅರಿಶಿಣದ ಮಿಶ್ರಣವನ್ನು ಸೇವಿಸಿ.
ಇದನ್ನು ಸೇವಿಸಿದ ನಂತರ ಒಂದು ಅರ್ಧ ಗಂಟೆ ಅಥವಾ ಒಂದು ಕಾಲು ಗಂಟೆ ತನಕ ಏನನ್ನು ಸೇವಿಸಬೇಡಿ. ಹಾಗೆ ಇದೇ ರೀತಿ ರಾತ್ರಿ ಕೂಡ ಊಟ ಆದ ನಂತರ ಮಲ್ಗೋಕ್ಕಿಂತ ಮುಂಚೆ 1 ಸ್ಪೂನ್ ಜೇನುತುಪ್ಪ, 1 ಚಿಟಿಕೆ ಅರಿಶಿಣದ ಮಿಶ್ರಣವನ್ನು ಸೇವಿಸಿ ಅದಾದ ನಂತರ ನೀರನ್ನು ಕುಡಿಬಾರ್ದು. ಈ ರೀತಿ 1-2 ದಿನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಕೆಮ್ಮು ಕಡಿಮೆ ಆಗ್ತಾ ಬರುತ್ತೆ. ವೀಕ್ಷಕರೇ, ಈಗ ನಾನು 3ನೇ ಮೆಥಡನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದು ಗಾರ್ಗಲ್ ಮಾಡಬೇಕು, ಬಿಸಿ ನೀರಿಗೆ ಉಪ್ಪನ್ನು ಸೇರಿಸಿ ಗಾರ್ಗಲ್ ಮಾಡಬೇಕು. 2ನೇ ಮೆಥಡು ಜೇನುತುಪ್ಪ ಹಾಗೂ ಅರಿಶಿಣದ ಮಿಶ್ರಣವನ್ನು ಸೇವಿಸೋದು. ಈ 2 ಮೆಥಡಿಂದ ಕಡಿಮೆ ಆಗದೆ ಇರೋರಿಗೆ ಇನ್ನೊಂದು ಮೆಥಡನ್ನು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಒಂದು ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ. ಸೊ ಒಂದು ವೀಳ್ಯದೆಲೆಗೆ ನಾನಿಲ್ಲಿ ಒಂದೆಲೆ ತುಳಸಿ ಎಲೆ, ಎಲ್ಲರ ಮನೆಯಲ್ಲೂ ತುಳಸಿ ಇದ್ದೇ ಇರುತ್ತೆ, ಹಾಗಾಗಿ 1 ಅಥವಾ 2 ತುಳಸಿ ಎಲೆ, ಹಾಗೆ ಒಂದು ಪೀಸ್ ಅಷ್ಟು ಈರುಳ್ಳಿ, ಹಾಗೆ 3 ಮೆಣಸಿನಕಾಳು, ಹಾಗೆ 1 ಚಿಟಿಕೆ ಜೀರಿಗೆ, ಹಾಗೆ 1 ಚಿಟಿಕೆ ಅರಿಶಿಣ, ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಜೇನುತುಪ್ಪ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ಈ ರೀತಿ ಎಲೆನ ಮಡ್ಚ್ಕೊಂಡು ಬೆಳಿಗ್ಗೆ ಎದ್ದು 1 ಲೋಟ ಬಿಸಿನೀರು ಕುಡಿದ ನಂತರ ಖಾಲಿ ಹೊಟ್ಟೆಯಲ್ಲಿ ಈ ಮಿಶ್ರಣ, ಈ ವೀಳ್ಯದೆಲೆ ಜೊತೆಗೆ ಈರುಳ್ಳಿ, ಮೆಣಸು ಹಾಗೂ ಜೀರಿಗೆ, ಅರಿಶಿಣ, ಜೇನುತುಪ್ಪ ಹಾಗೂ 1 ಎಲೆ ತುಳಸಿಯನ್ನು ಹಾಕೊಂಡಿದ್ದೀವಿ. ಈ ಮಿಶ್ರಣನ ಬೆಳಗ್ಗೆ ಎದ್ದಿದ ತಕ್ಷಣ 1 ಲೋಟ ಬಿಸಿನೀರು ಕುಡಿದು ಸೇವಿಸಬೇಕು. ಈ ವೀಳ್ಯದೆಲೆ ಮಿಶ್ರಣನ ಸ್ಲೋ ಆಗಿ ಅಗಿತಾ ಬರಬೇಕು. ಅಗ್ದು ಅದರಲ್ಲಿರೋ ರಸನ ಸ್ಲೋ ಆಗಿ ನುಂಗಿ, ಸ್ವಲ್ಪ ಖಾರ ಅನಿಸುತ್ತೆ ಆದರೂ ಪರವಾಗಿಲ್ಲ, ಆ ಖಾರದಿಂದಲೇ ನಿಮಗಿರೋವಂಥ ಇನ್ಫೆಕ್ಷನ್ನು, ಬ್ಯಾಕ್ಟೀರಿಯಾ ಎಲ್ಲ ಕಂಪ್ಲೀಟಾಗಿ ಹೋಗೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಕೆಮ್ಮು ಕಂಪ್ಲೀಟಾಗಿ ಹೊರಟೋಗುತ್ತೆ. ಹಾಗೆ ಹೊರಗಡೆ ಜಂಕ್ ಫುಡ್, ಎಣ್ಣೆಯಲ್ಲಿ ಕರೆದಿರೋಂತಹ ಪದಾರ್ಥಗಳು, ಇದನ್ನೆಲ್ಲ ಬಿಡಬೇಕು. ಮತ್ತೆ ನಾವು ತುಂಬ ಜನರನ್ನ ನೋಡ್ತಾನೆ ಇರ್ತೀವಿ, ಆ ಗಂಟ್ಲಲ್ಲಿ ಬರುವಂತಹ ಗಲೀಜನ್ನ ರೋಡಲ್ಲಿ ಉಗಿತಾರೆ. ಈ ಉಗಿಯೋರ್ ಬಗ್ಗೆ ಮತ್ತೊಂದು ಎಪಿಸೋಡ್ನಲ್ಲೇ ಹೇಳ್ತೀನಿ. ಈ ರೋಡ್ನಲ್ಲಿ ಉಗಿಯೋದ್ರಿಂದ ಅದರ ಮೇಲೆ ನೊಣಗಳು ಕೂತ್ಕೊಳ್ಳುತ್ತೆ, ಮತ್ತೆ ನಾವು ತಿನ್ನೋ ಆಹಾರದ ಮೇಲೆ ಕೂಡ ಕೂತ್ಕೊಳ್ಳುತ್ತೆ. ಅಲ್ಲಿಗೆ ಬ್ಯಾಕ್ಟೀರಿಯಾ ಮತ್ತೆ ಬಂದು ನಮ್ಮ ದೇಹಕ್ಕೆ ಆಹಾರದ ರೂಪದಲ್ಲಿ ಸೇರ್ಕೊಳ್ಳುತ್ತೆ, ಮತ್ತೆ ಕೆಮ್ಮು, ಕಫ ಸ್ಟಾರ್ಟ್ ಆಗುತ್ತೆ. ಇಂಥ ಅನಾಗರಿಕ ಜನಗಳು ಕೂಡ ನಮ್ಮ ಸಮಾಜದಲ್ಲಿ ಇದ್ದಾರೆ. ಅವರಿಗೆ ನಮ್ಮ ಕೈಲಾದಷ್ಟು ಬುದ್ಧಿ ಹೇಳೋದು ನಾವು ಮಾಡಲೇಬೇಕು. ಇಲ್ಲ ಅಂದ್ರೆ ಇದು ನಮ್ಮ ನೆಕ್ಸ್ಟ್ ಜನರೇಷನ್ ಅವ್ರಿಗೂ ಕೂಡ ಕಂಟಿನ್ಯೂ ಆದ್ರೂ ಆಶ್ಚರ್ಯ ಇಲ್ಲ. ಹಾಗೆ ವೀಕ್ಷಕರೇ, ನಮ್ಮ ಮನೆ ಮದ್ದು ಜೊತೆಗೆ ನೀವು ಬಿಸಿ ನೀರನ್ನು ಕೂಡ ಕುಡಿತಾ ಇರಬೇಕು. ಹಾಗೆ ಕೆಮ್ಮು ಬರುವಾಗ ಬಾಯಿಗೆ ಬಟ್ಟೆಯನ್ನ ಮುಚ್ಕೊಂಡು ಕೆಮ್ಮಿ. ಬೇರೆಯವರು ಕೆಮ್ಮುವಾಗ ಅವರಿಗೂ ಕೂಡ ಇದನ್ನ ತಿಳಿಸಿ. ಮತ್ತೆ ಸಿಗರೇಟ್ ಸೇದುವವರಿಂದ ದೂರ ಇರಿ, ಇದು ನಿಮ್ಮ ಕೆಮ್ಮು ಕಮ್ಮಿಯಾಗಲು ಸಹಾಯ ಮಾಡುತ್ತೆ. ಒಂದ್ ವೇಳೆ ನಿಮ್ಮ ಕೆಮ್ಮು ಮನೆ ಮದ್ದಿನಿಂದ ಕೂಡ 2 ವಾರಗಳಾದ್ರೂ ಕಡಿಮೆ ಆಗಿಲ್ಲ ಅಂದ್ರೆ ನೀವು ನಿರ್ಲಕ್ಷ್ಯ ಮಾಡದೇನೆ ವೈದ್ಯರನ್ನ ಸಂಪರ್ಕಿಸಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡ್ನಲ್ಲಿ ಕೆಮ್ಮು ಹಾಗೂ ಅದಕ್ಕೆ ಮನೆ ಮದ್ದನ್ನ ತಿಳಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತೊಂದು ಹೆಲ್ದಿ ಇನ್ಫಾರ್ಮೇಶನ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಇದೇ ರೀತಿ ಮತ್ತಷ್ಟು ಹೆಲ್ದಿ ಫುಡ್ ಹಾಗೂ ಹೆಲ್ದಿ ಇನ್ಫಾರ್ಮೇಶನ್ಗಾಗಿ ನಮ್ಮ ಚಾನೆಲ್ ಅನ್ನ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.